ಹಲೋ ಹಿರಿಯ ಕಲಾವಿದರಾದ ತವರು ಮನೆಯ ಕುಂಕುಮ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಮಾಡಿರ್ತಕ್ಕಂಥ ಕಲಾವಿದರಿಗೆ ಇವರಿಗೆ ಒಂದು ಕಾರ್ಯಕ್ರಮವನ್ನು ಮಾಡಲಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಸೀತಾ, ಬೇಗ ಹೊರಗೆ ಬಾರೆ. ಯಾವಾಗಲೂ ಪೂಜೆ ಪುನಸ್ಕಾರಗಳಲ್ಲಿ ವೇಳೆ ಕಳಿತೀಯಲ್ಲ. ಏನಾಯ್ತ್ರಿ ಈಗ? ನೋಡು, ಲಕ್ಷ್ಮಣ ಬಂದ ನಂತರ ಅವನಿಗೆ ಹೊಲಕ್ಕೆ ಹೋಗಿ ಬಾ ಅಂತ ಹೇಳು. ಅವನು ಬಂದ ನಂತರ ಪೇಟೆಗೆ ಹೋಗಿ ಸೂರ್ಯಪಾನ ಮಾರಿ ಬರ್ತೀನಿ. ಸರಿ, ಆಗ್ಲಿ ರೀ. ನೋಡ್ರಮ್ಮ ರಾಮಪ್ಪ, ನಮ್ಮ ಸಾವುಕಾರ ನಿನಗ ಬಂದ್ ಭೇಟಿ ಆಗಂತ ಹೇಳ್ಯಾರ. ಅದು ಏನೋ ಅರ್ಜೆಂಟ್ ಬಂದ್ ಭೇಟಿ ಆಗಂತ ಹೇಳ್ಯಾರ ನೋಡಪ್ಪ. ಯಾಕ್ರಿ ಮಾಸ್ತರ, ಅಂತ ನನ್ನ ಹತ್ರ ಯಾವ ಕೆಲಸ ಐತ್ರಿ? ಸಾವುಕಾರ ಬಾ ಅಂತ ಹೇಳ್ಯಾರ ಮತ್ತ ಬಂದ್ ಭೇಟಿ ಆಗ್ತೀನಿ. ನೀವೇನು ಬಾ ಚಿಂತೆ ಮಾಡ್ಬೇಡ್ರಿ, ಬರ್ತಾನಂದ್ರ ಆತಲ್ರಿ. ನೋಡ್ತಮ್ಮ, ಇನ್ನೊಂದ್ ವಿಷಯ, ನೀವ ಸಣ್ಣವ್ರಿದ್ದಾಗ ನಿಮ್ಮ ಅಪ್ಪ ಮಾಡಿ ಸಾಲ ಹಂಗ ಬುಕ್ದಾಗ ಕುಂತೈತಿ. ಇದ ವಿಷಯ ತಿಳಿಸಿ ಬಾ ಅಂತ ಹೇಳ್ಯಾರ ನೋಡಪ್ಪ. ಇದೇನು ಮಾಸ್ತರೇ, ನಮ್ಮ ತಂದೆ ಮಾಡಿದ ಸಾಲ ಪ್ರತಿ ವರ್ಷ ಬರುವ ಹೊಲದ ಕಾಳು ಮಾರಿ ಮುಡ್ಸಿವಿ ಅಂತ ತಾವ ನನ್ನ ಮುಂದೆ ಒಂದು ಸಲ ನಿಮ್ಮ ಅಪ್ಪ ಮಾಡಿ ಸಾಲ ಕಾಗದ ಪತ್ರ ಹರಿದಾಕೇನಂತ ಹೇಳಿದ್ರಿ. ಈಗ ನೋಡಿದ್ರ ಮತ್ತೆ ಸಾಲ ಐತಂದ್ರ ನಾವ್ ಎಲ್ಲಿಂದ ತಂದು ಕೊಡ್ಬೇಕ್ರಿ ಮಾಸ್ತರ? ನಾವ್ ಎಲ್ಲಿಂದ ತಂದು ಕೊಡ್ಬೇಕ್ರಿ? ಅದೆಲ್ಲ ಊರು ಸಾಬರಿ ನನಗ್ ಗೊತ್ತಿಲ್ತಮ್ಮ. ನಮ್ಮ ಸಾವುಕಾರ ನಿನಗೆ ಈ ವಿಷಯ ತಿಳಿಸಿ ಬಾ ಅಂತ ಹೇಳ್ಯಾರ. ನಾ ಬರ್ತೀನೋ ಬಿಡ್ತೀನೋ ನಿನ್ನ ಮ್ಯಾಲ. ನಾನು ಬಂದದ ಕೆಲಸ ಮುಗಿತೀನ. ನೋಡುವ ಬಾಯಿ, ನೋಡ ರಾಮನ ಜೋಡಿ ಹಿಂಗ ನಿಲ್ಬೇಡ. ಅವನೊಂದ್ ಜರ ದೌಡ್ ಕಳ್ಸ. ನಮ್ಮ ಸಾವುಕಾರ ನಾನು ಬೇಯ್ತಾನವ, ನಾ ಏನ ಬರ್ತೀನಿ. ಇದ ಗಪ್ಪತ್ರ, ಇದ ಗೊಪ್ಪತ್ತ, ಇದ ಗಪ್ಪ ಚುಪ್ಪ ಬಾಡಿಗೆರ ಗುರುಮಾವ ತಾರ ನನ ಬಾಡಿಗೆರ ಬಾಸು ಮಾವ ತಾರ ನನ. ಇದೇನ್ರಿ ಗುಮ್ಮಾಸ್ತ್ರ ಹೇಳೋ ಮಾತೇನ್ರಿ?
ಸೀತಾ, ನಮ್ಮ ತಂದೆ ಮಾಡಿದ ಸಾಲ ನಾವು ದುಡಿದು ಎಲ್ಲಾ ಬಾಕಿ ಮುಟ್ಸಿವಿ. ಈಗ ನೋಡಿದ್ರ ಮತ್ತೆ ನಿಮ್ಮ ತಂದೆ ಮಾಡಿದ ಸಾಲ ಐತಿ ಅಂತ ಹೇಳತ್ತಾರ. ಇದ್ರಾಗ ನನಗೇನು ತಿಳಿದಂಗ ಆಗೈತಿ ಸೀತಾ, ನನಗೇನು ತಿಳಿದಂಗ ಆಗೈತಿ. ಅಲ್ಲ ರೀ, ನಾವು ಕೊಟ್ಟ ಸಾಲ ಇನ್ನು ಇದೆ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾರೆ ರೀ. ಅದೇನೇ ಇರ್ಲಿ, ಆದಷ್ಟು ಬೇಗ ಸಾಹುಕಾರ ಮನೆಗೆ ಹೋಗಿ ಅದೇನಂತ ವಿಚಾರ ಮಾಡ್ಕೊಂಡ್ ಬನ್ರಿ. ಆಗ್ಲಿ ಸೀತಾ, ಹೋಗಿ ಕೇಳಿ ಬರ್ತೀನಿ. ನಾವ್ ಹಿಂಗ ಕೂತ್ರ ಸಾವುಕಾರ ಯಾವ ಹೊತ್ನಾಗ ಏನ್ ಮಾಡ್ತಾ ಅಂತಾನೆ ಹೇಳಕ್ ಬರ್ದಿಲ್ಲ. ನೋಡ, ಲಕ್ಷ್ಮಣ ಬಂದ ನಂತರ ಅವಂಗಟ್ಟ ಹೊಲಕ್ಕೆ ಹೋಗಿ ಬಾ ಅಂತ ಹೇಳ. ಹೇಳ್ತೀನಿ, ನಾ ಆದಷ್ಟು ಬೇಗ ಹೋಗಿ ಜಲ್ದಿ ಬಂದ್ಬಿಡ್ತೀನಿ. ಹೋಗಿ. ಬಾ ಲಕ್ಷ್ಮಣ, ಈಗ ಬಂದೇನು? ಅದಿರ್ಲಿ, ನೀನ್ ಹೋದ ಕೆಲ್ಸ ಏನಾಯ್ತು? ಹೋದ ಕೆಲಸದ ವಿಷಯ ಕೇಳ್ತೇನಮ್ಮ. ನಮ್ಮಂತ ದರಿದ್ರ ಬಡವರು ಎಷ್ಟು ಓದಿ ಡಿಗ್ರಿ ಮುಗಿಸಿದ್ರು ಲಂಚವೆಂಬ ಮಂಚದ ಈ ಕ್ರೂರ ಸಮಾಜದಲ್ಲಿ ನೌಕರಿ ಸಿಗುವುದು ತುಂಬಾ ದುರ್ಬಲ. ಅದಕ್ಕೆ ನಾನು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೆ. ಎಲ್ಲಿ ಹೋದ್ರು ಲಂಚ ಲಂಚ ಲಂಚ. ಎಷ್ಟು ಕೊಡ್ತೆ ಅಂತ ಸ್ಪಷ್ಟವಾಗಿ ಕೇಳ್ಬಿಡ್ತಾರೆ. ನಾನು ನೌಕರಿ ಕೊಡೋ ಮಾತೇ ಹೇಳಾರ ಹೊತ್ತಿಗೆ. ಹೋಗ್ಲಿ ಬಿಡಪ್ಪ, ಯಾಕೋ ಇಷ್ಟಕ್ಕೆ ನಿನ್ನ ಮನಸ್ಸಿಗೆ ಇಷ್ಟೊಂದು ನೋವು ಮಾಡಿಕೊಂಡು ಮಾತನಾಡ್ತಾ ಇದ್ದೀಯಾ? ನಿನಗೇನು ಮಹಾ ವಯಸ್ಸಾಗಿದೆ, ಇನ್ನೂ ವಯಸ್ಸು ತುಂಬಾ ಇದೆ ನೋಡು. ನೀನು ಪ್ರಯತ್ನ ಬಿಡಬೇಡ, ಯಾವಾಗ್ಲೂ ಸತತವಾಗಿ ಪ್ರಯತ್ನ ಮಾಡ್ತಾನೆ ಇರು. ಪ್ರಯತ್ನಕ್ಕೆ ತಕ್ಕ ಫಲ ಇಂದಲ್ಲ ನಾಳೆ ಆದ್ರೂ ಸಿಗುತ್ತದೆ. ಅತ್ತಿಗೆ ಅಮ್ಮ, ಚಿಕ್ಕಂದಿನ ನನ್ನ ಅನ್ನ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ನನ್ನನ್ನು ದೊಡ್ಡವನಾಗಿ ಮಾಡಿದ, ನನ್ನನ್ನು ವಿದ್ಯಾವಂತನಾಗಿ ಕೂಡ ಮಾಡಿದ. ನಾನು ಕಲಿತ ಪ್ರತಿಫಲಕ್ಕಾಗಿ ಕೊನೆಯದಾಗಿ ಯಾವುದಾದರೊಂದು ನೌಕರಿ ಮಾಡಿ ಈ ನನ್ನ ಅಣ್ಣನ ಕಷ್ಟದಲ್ಲಿ ಸಹಭಾಗಿಯಾಗಬೇಕೆಂದರೆ ಆ ದೇವರು ನನಗೊಂದು ನೌಕರಿಯೂ ದಯಪಾಲಿಸಿಲ್ಲ. ಅತ್ತಿಗೆಮ್ಮ, ನಮ್ಮಂತವ್ರು ಈ ಭೂಮಿ ಮೇಲೆ ಬದುಕಬಾರ್ದಮ್ಮ. ಅಜ್ಜಪ್ಪ, ಹಾಗೆಲ್ಲ ಮಾತನಾಡಬಾರ್ದು. ಹುಟ್ಟದ ದೇವರು ಹುಲ್ಲನ್ನೆಂದು ಮೇಯಿಸಲಾರ. ಅದಕ್ಕೆ ಅಕ್ಕ ಇಷ್ಟೊಂದು ವ್ಯಥೆ ಪಡ್ತಾ ಇದೀಯಾ? ಹೀಗಾಗಿದ್ರೆ ಈ ಭೂಮಿ ಮೇಲೆ ಯಾರು ಕೂಡ ಬದುಕ್ತಾನೆ ಇರ್ಲಿಲ್ಲ. ಅತ್ತಿಗೆ ಅಣ್ಣ, ಅಣ್ಣನವರು ನಿಮ್ಮ ತಂದೆ ಮಾಡಿದ ಸಾಲ ಇನ್ನೂ ಇದೆ ಅಂತ ಹೇಳಿದ ಆ ಗುಮ್ಮಸ್ತ. ಅದಕ್ಕೆ ಅದನ್ನು ವಿಚಾರ ಮಾಡ್ಕೊಂಡು ಬರ್ತೀನಿ ಅಂತ ಸಾಹುಕಾರ ಮನೆಗೆ ಹೋಗಿದ್ದಾರೆ. ಮೈದನ, ನೀನು ಬಂದ ನಂತರ ಆದಷ್ಟು ಬೇಗ ಹೊಲಕ್ಕೆ ಕಳ್ಸು ಅಂತ ಹೇಳಿದ್ದಾರೆ. ಏನು, ನನ್ನ ತಂದೆಯವರು ಮಾಡಿದ ಸಾಲ ಇನ್ನೂ ಹಾಗೆ ಅಂತೆ? ಇಲ್ಲ ಅತ್ತಿಗೆ, ಇಲ್ಲ, ನಾನು ಹೋಗಿ ಕೇಳಿ ಬರ್ತೀನಿ. ತಡೆಯತ್ತಿ, ನಾನು ನೀಲೋ, ಯಾಕೋ ಇಷ್ಟೊಂದು ಅವಸರ ಮಾಡ್ತಾ ಇದೀಯಾ? ನೋಡು, ನಿಮ್ಮಣ್ಣನವರು ಬಂದ ನಂತರ ಎಲ್ಲಾ ವಿಷಯನೂ ಹೇಳ್ತಾರೆ. ಬಾ, ಮೊದ್ಲು ಊಟ ಮಾಡು, ಆ ನಂತರ ಹೊಲಕ್ಕೆ ಹೋಗುವಂತೆ ಬಾ. ಊಟ ಬೇಡ ಅತ್ತಿಗೆ, ಅಣ್ಣ ಬಂದ ನಂತರ ಇಬ್ರು ಕೂಡ ಮಾಡಾಯ್ತು. ನಾಟ ಹೊಲಕ್ಕೆ ಬರ್ತೀನಿ. ಆಯ್ತು, ಹೋಗಿ. ಹಬ್ಬ, ನನ್ ಮನಸ್ಸಿಗೆ ಈಗ ಸಮಾಧಾನವಾಯ್ತು. ಅದಿರ್ಲಿ, ಶಿಲ್ಪ ಗೆಳತಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ಲು, ಇನ್ನೂ ಬರ್ಲಿಲ್ವಲ್ಲ? ನಿಲ್ಲು ಶಿಲ್ಪ. ಅದಕ್ಕೆ ಅದು ಬೇಗ ಬರ್ಬೇಕು ಅಂತ ಮಾಡಿದ್ದೆ, ಆದ್ರೆ ಅಲ್ಲಿ ಈ ಕುಂಟ ನೆಪ ಎಲ್ಲ ನನ್ನ ಹತ್ರ ಹೇಳ್ಬೇಡ. ಯಾಕದ್ಗೆ ಈಗ ಏನಾಗಿದೆ ಅಂತ ಈ ರೀತಿ ಮಾತಾಡ್ತಾ ಇದ್ದೀರಾ? ನಾನೇನಾದ್ರೂ ತಪ್ಪು ಮಾಡದ್ನಾ? ಶಿಲ್ಪ, ನೀನು ತಪ್ಪು ಮಾಡಿದೀನಿ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಮ್ಮ, ನೀನು ತಪ್ಪು ಮಾಡಿಲ್ಲ. ನೀನು ಬದಲಾಗಿ ನಾನು ತಪ್ಪು ಮಾಡಿದ್ದೇನೆ. ಯಾಕೆ ಹೇಳು? ಚಿಕ್ಕವಳು ಅಲ್ಲಿ ಇಲ್ಲಿ ಹಾಯಾಗಿ ತಿರುಗಾಡಿ ಬರ್ಲಿ ಅಂತ ಬಿಟ್ನಿ ನೋಡು, ಅದೇ ನಾನು ಮಾಡಿದ ದೊಡ್ಡ ತಪ್ಪಾಗಿ ಬಿಟ್ಟಿದೆ. ಆ ತಪ್ಪಿಗೆ ನೀನು ತಕ್ಕ ಪ್ರತಿಫಲನೇ ಕೊಡ್ತಾ ಇದ್ದೀಯ. ಆಕೆ ಏನ್ ಮಾತಾಡ್ತಾ ಇದ್ದೀರಾ? ನೀವು ಮಾತಾಡುವ ಮಾತು ನನಗೊಂದು ಅರ್ಥ ಆಗ್ತಾ ಇಲ್ಲ. ಅತ್ತಿಗೆ, ನಾನು ನನ್ನ ಗೆಳತಿಯ ಮನೆಗೆ ಹೋಗಿ ಬಂದಿದ್ದು ತಪ್ಪಾಯ್ತೇನ ಅತ್ತಿಗೆ? ತಪ್ಪು ಅಂತ ಹೇಳ್ತಾ ಇಲ್ಲವ ತಾಯಿ, ಆದ್ರೆ ವಯಸ್ಸಿಗೆ ಬಂದ ಹೆಣ್ಣು ಮಗಳು ಜಾಸ್ತಿ ಹೊತ್ತು ಹೊರಗಡೆ ತಿರುಗಾಡಬಾರ್ದು ಅಂತ ಹೇಳ್ತಾ ಇದ್ದೇನೆ. ಸಂಜೆ ಹೊತ್ತು ಮುಳುಗೋದ್ರೊಳಗಾಗಿ ಬಂದು ಮನೆ ಸೇರ್ಬೇಕು ಅಂತ ಹೇಳ್ತಾ ಇದ್ದೇನೆ. ಅತ್ತಿಗೆ, ನನ್ನ ಹೆತ್ತವಳು ಇದ್ದಿದ್ರೆ ಇದೇ ಮಾತು ಹೇಳ್ತಾ ಇದ್ಲ ಅತ್ತಿಗೆ? ಆ ತಾಯಿ ಏನಾದ್ರೂ ಇದ್ದಿದ್ರೆ ಆ ಮಾತೇ ಬೇರೆಯಾಗಿರ್ತಾ ಇತ್ತು. ಆದ್ರೆ ನಾನು ಸದಾ ಅವರ ಪಾದ ಸೇವೆನೇ ಪೂಜೆ ಮಾಡ್ತಾ ಇದ್ದೆ. ಆದ್ರೆ ಅಂತಾನೆ ಬರಹ ನನಗಿಲ್ಲ. ಹೋಗ್ಲಿ ಬಿಡು. ನೋಡು ಶಿಲ್ಪ, ಅವರ ಸ್ಥಾನದಲ್ಲಿ ನಿಂತುಕೊಂಡು ನಾನು ನಿನಗೆ ಹೇಳ್ತಾ ಇದ್ದೇನೆ, ದಯವಿಟ್ಟು ನಿನಗೆ ಕೈ ಮುಗಿದು ಕೇಳಿಕೊಳ್ತೇನೆ. ಇದು ಕೆಟ್ಟ ಸಮಾಜ, ಕೆಟ್ಟ ಜನ. ನೋಡಮ್ಮ, ಅಲ್ಲಿ ಇಲ್ಲಿ ಜಾಸ್ತಿ ಹೊತ್ತು ತಿರುಗಾಡಬೇಡ ತಾಯಿ.
ಆಯ್ತು ಅತ್ತಿಗೆ. ಅತ್ತಿಗೆ, ಇನ್ನು ಮುಂದೆ ನಾನು ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಆಯ್ತೆ? ಅತ್ತಿಗೆ, ಈಗ ಬೇಜಾರಾಗಿರೋದನ್ನ ಬಿಟ್ಟು ಹೊಟ್ಟೆ ತುಂಬಾ ಹಸಿತಾ ಇದೆ. ಈಗ್ಲಾದ್ರೂ ಊಟಕ್ಕೆ ಹಾಕ್ತೀಯೋ ಅಥವಾ ಏನ್ ಹೇಳ್ತೀಯೋ? ನನ್ ಮುದ್ದು ತಂಗಿ, ನಿನಗೆ ಊಟ ಇಲ್ಲ ಅಂತ ಹೇಳ್ತೀನಿ. ಬಾ, ನಿನಗಾಗಿ ಬಿಸಿ ಬಿಸಿಯಾಗಿ ಅಡಿಗೆ ಮಾಡಿಟ್ಟಿದ್ದೇನೆ. ಮೊದಲು ನೀನು ಊಟ ಮಾಡು. ನಿಮ್ಮಣ್ಣ ಲಕ್ಷ್ಮಣ ಹೊರಗಡೆ ಹೋಗಿದ್ದಾರೆ, ಅವ್ರು ಬಂದ ನಂತರ ನಾನು ಊಟ ಮಾಡ್ತೀನಿ. ಸರಿ. ಸತ್ಯ ನೀತಿ ಧರ್ಮ ಸಾಧ್ಯವೇ ಇಲ್ಲ. ಎತ್ತ ತಾಯಿಯನ್ನು ಸಾಕದೆ, ಎತ್ತ ತಾಯಿಯನ್ನು ಕೊರಗದೆ, ಎತ್ತ ತಾಯಿಯನ್ನು ಒದ್ದು ಹೊರಗೆ ಹಾಕುವ ಕೆಟ್ಟ ಮಕ್ಕಳೆಷ್ಟಿಲ್ಲ ಇಲ್ಲಿನ ಹಾಳು ಸಮಾಜದಲ್ಲಿ. ಈ ಸಮಾಜದಲ್ಲಿ ಎಲ್ಲಿದೆ ಸತ್ಯ, ಎಲ್ಲಿದೆ ನ್ಯಾಯ, ಎಲ್ಲಿದೆ ಧರ್ಮ? ಈ ಊರಿನ ಬಡ ಜನತೆಯ ಆಸ್ತಿಯನ್ನು ಎತ್ತಿ ಹಾಕಿ ರಾಜಕಾರಣಿಗಳನ್ನು ತನ್ನ ಕೈಗೊಮ್ಮೆದ ಕುಣಿಸಿ ನನ್ನ ಭಾರವಾದ ಆಸ್ತಿಯನ್ನು ಎತ್ತಿ ಹಾಕಿ ತಾನೇ ಕಲಿಯುವುದ ಸತ್ಯರ ಚಂದ್ರನಂತೆ ಈ ಊರಿನಲ್ಲಿ ಬರುತ್ತಿರುವ ಪ್ರೇಮರಾವ್ ನಿನಗೆ ತಕ್ಕ ಪಾಠ ಕಲಿಸಲು ಸಿದ್ಧನಾಗಿ ಬಂದಿದ್ದಾನೆ ಈ ಶಿವರಾಜ್. ನಾ
ಸಮಾಜದಲ್ಲಿ ಬದುಕಿ ಬಾಳಬೇಕಂದರೆ ನನ್ನ ಮನೆತನಕ್ಕೆ ಮಾಡಿದ ಅನ್ಯಾಯದ ನೆನಪು ಸದಾ ಹಚ್ಚ ಹಸಿರಾಗಿದೆ. ಅದರ ಸೇಡಿನ ಪ್ರತಿಫಲಕ್ಕಾಗಿ ಇಂದು ನಾನು ನಿನ್ನ ನಮ್ಮಗೆ ಆಪ್ತ ಸ್ನೇಹಿತನಾಗಿ ನಿನ್ನ ಮನೆ ಸೇರಿ ನೀನು ಮಾಡುವ ಒಂದೊಂದು ನಾಟಕಕ್ಕೆ ನಾಂದಿ ಆಡಿ ನಿನ್ನನ್ನು ಬುಗುರಿಯಂತೆ ಆಟವಾಡಿಸಿ ನಿನ್ನ ಅಪಾರವಾದ ಆಸ್ತಿಯನ್ನು ಎಚ್ಚಾಕಿ ಕೊನೆಗೂ ನಿನ್ನನ್ನು ಬೀದಿಯ ಭಿಕ್ಷಕಂತೆ ಮಾಡಿದಾಗಲೇ ನನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ ಸಿಗುವುದು. ನಾನಿಟ್ಟ ಗುರಿಯ ಬೇಟೆ ನೋಡು ಪ್ರೇಮರಾಜ, ನೀರಿನ ಕೂಡ ಎದುರಾಡಿದ್ರೆ ಮುಳುಗಿ ಹೋಗ್ತೀಯ, ಬೆಂಕಿ ಕೂಡ ಎದುರಾದ್ರೆ ಸುಟ್ಟು ಹೋಗ್ತೀಯ. ಅದೇ ಈ ರೌಡಿ ದಾನ ಕೂಡ ಎದುರಾಡಿದ್ರೆ ಸರ್ವನಾಶ ಆಗ್ತೀಯ. ಬರಲಿಲ್ಲ ಹಾಗೆ ಹೀಗೆ ಹೊಲ್ಲಾಡಿದ್ರು ಕಣ್ಣ ಮಕ್ಕಳ ರಾತ್ರಿ ಯಾಕೋ ಏನೋ ನಿದ್ದೆ ಬರಲ್ಲ. ಹಾಗೆ ಹೀಗೆ ಹೊಲ್ಲಾಡಿದ್ರು ಕಣ್ಣ ಮಕ್ಕಳ ಒಂದ ಸೂಜಿ ಮಾಡ್ತೀನಿ ಎರಡು ಗುರುಗಿ ಕೊಡ್ತೀನಿ, ಒಂದ ಸೂಜಿ ಮಾಡ್ತೀನಿ ಎರಡು ಗುರುಗಿ ಕೊಡ್ತೀನಿ. ಏನಪ್ಪ ಅವನವನ ಅಂತಾನ ಈ ಬೀಜ ವ್ಯಾಪಾರ ಮಾಡಕ್ ಹೋಗಿರಿಂದ ನನಗೆ ಒಂದು ಲಾಭ ಆಗವಲ್ರಿ ಅವನವನ. ಈ ಊರಾಗ ಯಾವ್ದಾರು ಬರ್ತಾರ ಬರೀ ಉದುರಿನ ಕೊಡಂತಾರ. ಯಾರಿಗಟ ಉದ್ರಿ ಕೊಡ್ಬೇಕು ಯಾರಿಗಟ ಕೊಡ್ಬೇಕು ನನಗೆ ಒಂದು ತಿಳಿವಾತ. ಯಾಕಪ್ಪ ಅಂತಂದ್ರ ಎಲ್ಲಾರು ತಗೋತಾರು ಇಟ್ಟು ಗೊಂಜಾಳ ಬಂದ್ರು ಸೋಕ ಇನ್ನ ಬಗಲ್ ಹಿರ್ಲಿ ಅಂತಾರ, ಗೊಂಜಾಳ ತಿನ್ನಿ ಆದ್ರೂ ಸೋಕ ಇನ್ನ ಕಾಳ ಆಗಿಲ್ಲ ಅಂತಾರ್ರಿ. ಅವನವನ ಗೊಂಜಾಳ ಹೋದ್ ಪಚಾಪ ಸಂಚಾಗ ಮಾರ್ಕೊಂಡ್ರು ಯಾವ ನನ್ನ ಮಗ ನನಗೆ ಉದ್ರಿ ಕೊಡಾಕ ತಯಾರಿಲ್ಲ. ಏನ್ ಮಾಡೋದು ಅಂತಾನ ಈ ದಂಧ್ಯಾಗ ಬಿಡ್ತೀರಿಂದ ಅವನ ಅಗಸರ್ ನಾಯಿಗತಕ ಬರೀ ತಿರ್ಗಾಡೋದಾಗೈತಿ ನಾನು ಬಾಳ್ವೆ ಅಂತಾನ. ಏನೋ ಹೊಟ್ಟಿ ಜೀವನಕ್ಕ ಉದ್ಯೋಗ ಮಾಡ್ಬೇಕಂತಂದ್ರ ಅವನ ಉದ್ಯೋಗ ಯಾವುದು ಮಾಡಾಕ ಮನಸ್ಸ ಬರ್ವಾತ. ಯಾಕಪ್ಪ ಅಂತಂದ್ರ ಅವ್ನವ್ನ ಈಗಿನ ಕಲಿ ಕಾಲದಾಗ ಅವ್ನವ್ನ ಹಡ್ಡಿ ಹೋದಿ ಅಂದ್ರೆ ಒಂದು ಹೆಣ್ಣು ಸುರಕ್ಷೆ ಆಗ್ತಾ ಇರಲ್ಲ. ಹೆಣ್ಣು ನೋಡ್ಬೇಕು ಹೋಗ್ತಿ ಹೋಗ ಅವ್ನವ್ನ ಈಜಂಟ್ರ ಗಂಟೆ ಬಿಡ್ತಾರ 5,000 ಕೊಡು 10,000 ಕೊಡ್ತಾರೆ ಕಿರಿಂದ. ಆಲ್ರಿ ಅವ್ನವ್ನು ನಮ್ಮ ಒಕ್ಕಲ್ತನ ಮಾಡಾರಿಗೆ ಯಾರು ಒಬ್ರು ಹೆಣ್ಣು ಕುಡಾಕತ್ತಿ ಯಾರಿಲ್ಲ. ಅವ್ರ ಅಂತಂಬ್ರ ಅವ್ನವ್ನು ತಂಬಾಕ್ ತಿಕ್ತಾರ ಬಸ್ ಸ್ಟ್ಯಾಂಡ್ ಅನ್ನತ್ಕಿರಿಂದ ಅವ್ರಿಗೊಂದು ಟಿಕಾಣ ನಮಗೊಂದು ಟಿಕಾಣ ಅದೆಲ್ಲ ಹೋಲಿ ಬೇಡ. ಅವ್ನವ್ನ ಹಡ್ಡಿ ಹೋದಿ ಅಂದ್ರೆ ಹಿಂಗೆ ಮಾಡೋಂಗಿಲ್ಲ. ಇವ್ರು ಇವ್ರನ್ನ ರಮೇಶ್ ಲವ್ ಮಾಡ್ಬೇಕಾ, ಲವ್ ಮಾಡ್ಕಿರಿಂದ ಯಾವ್ದೇ ಒಂದು ಸಂಘದಾಗ ಸಾಲ ಮಾಡಿ ಅವ್ನ ಕೈ ಬಿಟ್ಟು ಬಿಡಾಕ್ಬೇಕು. ಅವ್ರನ್ನ ಅಂದಾಗ ಬುದ್ಧಿ ಬರುತ್ತೆ ಅವ್ರಿಗೆ.
ಬಂದರ ಮಾಮನ ಬುಲೆಟ್ ಗಾಡಿ ಪಡ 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 ಆ ಪಡ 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 ಮಾಮನ ಬುಲೆಟ್ ಗಾಡಿ ಒಮ್ಮೆ ಹತ್ತು ಬೇಡ ಡಾಗ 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 ಹತ್ತು ಬೇಡ ಹುಡುಗಿ ಡಾಗ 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 ಮಾಮ ಮಾಮ ಬೋಲೋಣ ಮಾಮ ಗರ್ಭಡ್ಸಿ ನನ್ನ ಕೆಲಸಕ್ಕೆ ನಡೆದ್ರ ಗರ್ಭಡ್ಸಿ ನನ್ನ ಕೆಲಸಕ್ಕೆ ನಡೆದ್ರ ನೋಡ್ತಾನವ ಡೋಮವ ನನ್ನ ನೋಡ್ತಾನವ ಡೋಮವ ನೋಡ್ತಾನವ ಡೋಮವ ನನ್ನ ನೋಡ್ತಾನವ ಡೋಮವ ನಮ್ಮ ಬಸೈಲ ಹುಸಿರು ಸೈಲ ನಮ್ಮ ಬಸೈಲ ಹುಸಿರು ಸೈಲ ಬಗದೈ ರಿಕ್ಷಾವಲ ಮದ ಮದ ಬಗದೈ ರಿಕ್ಷಾವಲ ಬಗದೈ ರಿಕ್ಷಾವಲ ಮದ ಮದ ಬಗದೈ ರಿಕ್ಷಾವಲ ಅದು ಇರೋದು ಮೂರ ಬಟ್ಟ ಅದಕ್ಕಾಗಿ ತ್ರಾಸ ಎಟ್ಟ ಅದು ಇರೋದು ಮೂರ ಬಟ್ಟ ಅದಕ್ಕಾಗಿ ತ್ರಾಸ ಎಟ್ಟ ಒಚ್ಚೆತ್ತಿ ಒಚ್ಚೆತ್ತಿ ಹೋತ ಹುಡುಗಿ ನನ್ನ ಬರ ಕೆಟ್ಟ ಒಚ್ಚೆತ್ತಿ ಒಚ್ಚೆತ್ತಿ ಹೋತ ಹುಡುಗಿ ನನ್ನ ಬರ ಕೆಟ್ಟ ಅದು ಇರೋದು ಮೂರ ಬಟ್ಟ ಅದಕ್ಕಾಗಿ ತ್ರಾಸ ಎಟ್ಟ ಪ್ರೀತಿ ಮಾಡಕ್ಕ ನಿಂತ್ರ ಊರಿಗುಂದ ಎಡುತ್ತಿದ್ದಿ ನಿನ್ನಂಗ ನಗ ಬರಬೇಕಿಲ್ಲ ನಿಮ್ಮ ಮನೆ ಮಂದಿ ಹಂಗ ತಿಲ್ಲತನ ಮಾಡಕ್ಕ ನಾನು ಹೊರಬೇಕ ಪ್ರೀತಿ ಮಾಡಕ್ಕ ನಿಂತ್ರ ಊರಿಗುಂದ ಎಡುತ್ತಿದ್ದಿ ನಿನ್ನಂಗ ನಗ ಬರಬೇಕಿಲ್ಲ ನಿಮ್ಮ ಮನೆ ಮಂದಿ ಹಂಗ ತಿಲ್ಲತನ ಮಾಡಕ್ಕ ನಾನು ಹೊರಬೇಕ ಇನ್ನೊಬ್ಬರ ಮನೆ ಮರದ ಮೋಸ ನಡುವಂಗ ಬುದ್ಧಿ ನಮ್ಮಪ್ಪ ನಂಗ ಕಲಿಸಿಲ್ಲ ಮನೆ ಮಂದಿಗೆ ಮೆಚ್ಚಿನ ಕೈ ನೋಡ ಬಿಡ್ತಾನ ನಿಮ್ಮನ ಮನೆ ಮಂದಿಗೆ ಮೆಚ್ಚಿನ ಕೈ ನೋಡ ಬಿಡ್ತಾನ ನಿಮ್ಮನ ಹೋಗ ಹುಡುಗಿ ಮಾಲಾಶ್ರೀ ಪೀಸ ಮಾಡಬೇಡ ಜಿಂಗಿ ಚಕ ಡ್ಯಾನ್ಸ ಹೋಗ ಹುಡುಗಿ ಮಾಲಾಶ್ರೀ ಪೀಸ ಮಾಡಬೇಡ ಜಿಂಗಿ ಚಕ ಡ್ಯಾನ್ಸ ಇವಳು ನನ್ನ ಮಿಸ್ಸ ಏ ಹುಡುಗಿ ಯಾರ ಬೇಕು? ಚುಟು ಚುಟು ಎಲ್ಲಿ ಅಲ್ಲಲ್ಲ ಎಲ್ಲಿ ಅಲ್ಲ ಎಲ್ಲಿ ಚುಟು ಚುಟು ಅಂತೈತ ಹುಡುಗಿ ಗುಳು ಗುಳು ಮಾಡ್ತೈತ ಚುಟು ಚುಟು ಮಾಡಕೈತ ಹುಡುಗಿ ಗುಳು ಗುಳು ಮಾಡ್ತೈತ ಹುಡುಗನಿನ ನವಬಲ ನೈಸ ಹೊರ್ದ ಬಿಟ್ಟಿ ಹುಡುಗಿ ಚಾನ್ಸ ಮಾವನಿನ ನವಬಲ ನೈಸ ಒಡಿ ಬರ ಹಿಂಗ ಚಕ ಡ್ಯಾನ್ಸ ಮಾಮ ಹೇಳ ಹುಡುಗಿ ಚುಟ್ಟು ಚುಟ್ಟು ನಂಗೂ ಆಗತ್ತಿದ್ದ ಗುಳುಗುಳು ಎಲ್ಲ ನಗತಕ್ಕೆ ನಿಂಗೆ ಹೇಗಂದಿದ್ದೆ ಅಲ್ಲ ನಂಗೂ ನಮಗ ಹಾ ನಟ್ಟು ನಡಬರಕ ಛಾಟ್ ನಂಗೂ ಅಲ್ಲ ಹಾ ಛಾಟ್ ಹಾ ಅನ್ನತಕ್ಕೆ ಹಂಗ ಚುಟ್ಟು ಚುಟ್ಟು ಅನ್ನತೈತು ಮಾಮ ಚುಟ್ಟು ಚುಟ್ಟು ಅನ್ನತೈತು ಚುಟ್ಟು ಚುಟ್ಟು ಅನ್ನತೈತು ಮಾಮ ಚುಟ್ಟು ಚುಟ್ಟು ಅನ್ನತೈತು ಬಾದಾಮಿ ಪೀಸ ನೀ ಬಾಲ ನೈಸ ಬಾದಾಮಿ ಪೀಸ ಬಾಲ ನೈಸ ರದಕ ಹುಡುಗೋರ ಕಿಸ ಏ ಇಲ್ ಬಿಡ್ರಿ 1:15 ಆಗೈತೆ ಟೈಮ್ ಮಸ್ತ್ ಐತಿ ನಾಟಕ ಪಿಸ ಕೊಡಲಾರ್ದ ಬಿಡದಿಲ್ಲ ಕಿಸ ಮಸ್ತ್ ಐತಿ ನಾಟಕ ಪಿಸ ಕೊಡಲಾರ್ದ ಬಿಡದಿಲ್ಲ ಕಿಸ ಸಾವಳಿಗೆ ಹುಡುಗನೇ ಮಸ್ತ್ ಐತಿ ನಡಗಿನಿ ಜಗಕ್ಕೆಲ್ಲ ಹುಚ್ಚಳಿಸಿದೆ ಸಾವಳಿಗೆ ಹುಡುಗನೇ ಮಸ್ತ್ ಐತಿ ನಡಗಿನಿ ಜಗಕ್ಕೆಲ್ಲ ಹುಚ್ಚಳಿಸಿದೆ ಮಸ್ತ್ ಐತಿ ಬಾದಾಮಿ ಪಿಸ ಕೊಡಲಾರ್ದ ಬಿಡದಿಲ್ಲ ಕಿಸ ಮಸ್ತ್ ಐತಿ ನಾಟಕ ಪಿಸ ಕೊಡಲಾರ್ದ ಬಿಡದಿಲ್ಲ ಕಿಸ ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಲ್ಲದ ದಂಡ್ಯಾಗ ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಲ್ಲದ ದಂಡ್ಯಾಗ ಮಬ್ಬ ಇಳಿಸಿದ ನಿನಗಾಗ ಮಬ್ಬ ಇಳಿಸಿದ ನಿನಗಾಗ ಮುಳುಗಿಸಿ ಬಿಡತಿನ ನೀರಾಗ ಮಾಮ ಮಾಮ ಜಬೂರ್ನ ಮಾವ ರಿಚ್ಚ ಬ್ಯಾಂಕ ಮಾಮ ಮಾಮ ಜಬೂರ್ನ ಮಾವ ರಿಚ್ಚ ಬ್ಯಾಂಕ ನೋಟಿನ ಸರಕಿಲ್ಲ ಕಿಲ್ಲ ಒದರಿಸಿ ಬಿಡ್ತೀನಿ ಬಾಯಾಗಿನ
ಗುಡ್ಡಕ್ಕೊಂದ ಚಪ್ಪಲ್ಲ ಬೆಟ್ಟಕ್ಕೊಂದ ಚಪ್ಪಲ್ಲ ಜಿಗದ ಬಾರ ನಿಮ್ಮ ಎತ್ತಲ್ಲ ಮತ್ತ ಕರಿಗತ್ತಲ್ಲ ಮಾವಾಸಿ ಕರಿಗತ್ತಲ್ಲ ಆಗಿದಾವ ನಗಡಿ ಆಡೋಣ ಬಾರ ಬಗಡಿ ಯಾರು ಇಲ್ಲ ಕತ್ತ ಹುಡುಗಿ ಜಿಗದ ಬಾರ ನಮ್ಮ ಮನೆಗೆ ಬಾರ ನಮ್ಮ ಊರಿಗೆ ಒಣಗ ಮಂಚ ಮಣ್ಣಗ ಗಾಳಿ ಕದಿನಗ ನಾ ಗೋರಿ ಜೊತಾತದೆ ನನ್ನ ಗೋರಿ ಜೊತಾತದೆ ನಿನ್ನ ಗೋರಿ ಕನಸಲ್ಲ ನೀನೆ ಮನಸಲ್ಲ ನೀನೆ ಕೇಳಿಲ್ಲ ಚುಪ್ಪಿರು ನನ್ನೇ ಕಾದು ಏನ್ರಿ ಬೀಜ ಮಾರೋ ಗೋಪಿನಾಥ್ ಸಾಹೇಬ್ರ ನಡು ರಸ್ತಾದಾಗ ವಟ ವಟ ಅನ್ಕೊಂತ ನಿಂತಿರ್ಲೆ ಯಾಕ ನಿಮ್ದು ಏನಾರ ಬೀಜದ ವ್ಯಾಪಾರ ಲೋಕ್ಷನ್ ಆಗೈತನ ನೀ ಹೇಳೋಕ್ ಏನೈತಿ ಬಾರ ಗಂಗಾ ಯಾಕಪ್ಪ ಅಂತಂದ್ರ ಈ ಊರಾಗ ಎಲ್ಲಾರು ಉದುರಿ ತಗೊಂಡ್ ಹೋಗಿ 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 ಅವ್ನವ್ನ ಹಡಿಯೋದ ನನ್ನ ಬಿಸ್ನೆಸ್ ಅಲ್ಲಿ ಲಾಸ್ ಆಗಾಕತೈತೆ ಅದಕ್ಕೆ ನೀ ಹೇಳೋಕ್ ಕೈರನ್ನ ಐತೆ ನಕಲಿ ಬೀಜ ತಂದು ಮಾರಿದ್ರ ಲೋಕ್ಷನ್ ಆಗೋದ ಗ್ಯಾರಂಟಿ ದೋಸ್ತ ನಾ ಹೇಳೋದು ಕೇಳು ಬ್ಯಾರೆ ಹಿಡಿದ್ಬಿಡು ಚಲೋ ಆಕೈತಿ ಬ್ಯಾರೆ ಏನ್ ಹಿಡ್ಕೊಳ್ದ ಏ ಹಿಡ್ಕೊಳ್ಳೋದ ಅಲ್ಲಿಗೆ ಹೊಂಟೇನ ಕೈ ಹಾ ಏ ನಮ್ಮವನ ಹಿಡ್ಕೊಳ್ಳೋದ ಅಂದ್ರ ಅದು ಅಲ್ಲ ಹಾ ಬ್ಯಾರೆ ವ್ಯಾಪಾರ ಮಾಡೋದು ಅಂದೆ ಹೆಂಗ ಏನ್ ಈ ಊರಾಗ ನೀ ಅವ್ನವ್ನ ಹಡಿಯೋದಿಂದ್ರ ಬಣ್ಣದ ಮನ್ಯಾಗ ಕಾಲಿಟ್ಕೇರಿಂದ ಸುಣ್ಣದ ಮನಿ ಹಿಡಿದು ಸೀದಾ ಹಿಂಗ ಬಾಯಿಂದಲ್ಲ ಅಂದ ಬಿದ್ದೈತೆ ಹುಡುಗಿ ನಿನ್ ಮ್ಯಾಲ ನನ್ನ ಕಣ್ಣ ಅಂದ್ ಎಲ್ಲಿ ನೀ ಮೋಡಿ ಮಾಡಿದಿ ನಂಗೆ ಗೊತ್ತಾಗುವಾತ ಬಾಳ ಸುಂದರ ಚಲೋ ನೋಡ್ಯಪ್ಪ ಈ ಊರಾಗ ಇವನ ಸುಂದರ ಪೀಸ್ ಅದಕ್ಕ ಮೋಡಿ ಮಾಡಾಕತ್ತ ನಿಮ್ಮವನ ಹಾ. ನೋಡಿಲೆ ನೀನ ನನ್ನ ಹಿಂದ ಬೀಳಾಕತ್ತಿ ನಾ ಏನ್ ನಿನ್ ಹಿಂದ ಬಿದ್ದಿಲ್ಲ ಹಂಗಲ್ಲ ಹುಡುಗಿ ನೀನ ನಾನು ಹಿಂದ್ ಬೀಳಾಕತ್ತಿದ್ದೆ ಯಾಕೆ ಬಂದ್ರೆ ನಿನ್ನ ಹಾಲಕ್ ಹೋಯ್ದ್ನ ಹಾಲಕ್ ಹೋದ್ರು ಅಲ್ಲೇ ಬಂದ್ ನಿತ್ಯ ತುದಿ ಮುಜಾ ನೀರ್ಸಾಕ್ ಹೋದ್ರು ಅಲ್ಲೇ ಬಂದ್ ನಿತ್ಯ ಅಲ್ಲ ಹುಡುಗಿ ಇವತ್ತ ಮುಂಜಾನೆ ಎದ್ದು ಕೂಡ ತಾಯಿ ಕಮಲವಾಯಿ ದೇವಿ ನೀವು ಕೊಡಕ್ ಬಂದ್ರಸೋಕ ನಾನ್ ನಾಟಕ ಸ್ಟೇಜ್ ಮಾಡಿ ನಿಂತಿರ್ಕೊಂಡೆ ಅಲ್ಲೇ ನಾನ್ ನೋಡ್ಯ ನೀನ್ ಎದ್ರ ಹಿಡ್ಕೊಂಡು ಹೊಂಟೆ ನಾನ್ ಹಿಂದ ನೀ ಬೀಳಾಕತ್ತಿದ್ದೀನ ಗೋಪಿ ನೀ ಬಾಳ ತಪ್ಪು ತಿಳ್ಕೊಂಡಿ ತಪ್ಪು ನಾ ತಿಳ್ಕೊಂಡಿಲ್ಲ ಒಟ್ಟ ನಿನ್ ಹಿಂದ ಬಿದ್ದಿಲ್ಲ ನೀನ ನನ್ನ ಹಿಂದ ಬೀಳಾಕತ್ತಿ ಇಲ್ಲ ಮನುಷ್ಯನ ಹಂಗ ನೀ ಮಾಡ್ಕೋಬೇಡ ದಿನ ಬರ್ತೀನಿ ನಾನು ಕನಸಿನಾಗ ನಿನ್ನ ಕೈ ಎದ ತಿರಬೇಕಂತ ಮಾಡಿದ ಹುಡುಗಿ ನನ್ನ ಮನುಷ್ಯನಾಗ ದೋಸ್ತ ಮನಸ್ನ್ಯಾಗ ಕುಂತೈತಂತ ಬಾಳ ಜಿಗದಾಡಬೇಡ ನಮ್ಮಪ್ಪ ಏನಾರ ನೋಡಿದ್ನಂದ್ರ ಎರಡು ಲಗಸ್ತಾನ ನಿನ್ನ ಸೊಂಟ ಮುರ್ಕೊಂಡ ಬಸ್ ಸ್ಟ್ಯಾಂಡ್ ಬಸ್ ತಿರ್ಗಾಡಕತ್ತಿ ಮತ್ತ ಅವನವ್ನು ಬಾಳ ಚಲೋ ಆತ ಯಾಕಂದ್ರೆ ನಿಮ್ಮಪ್ಪ ಬಿಸ್ನೆಸ್ ಮಾಡಾಕ ನಮಗ ಬಡವ್ರ ಏನಿಲ್ಲ ಕಬರ್ಗಡಿ ಹಳೆ ಕಬರ್ಗಡಿ ನಾ ನಿನ್ನ ಚಲೋದ ಕೇಳಿದ್ರ ನೀನ್ ನೋಡಿದ್ರ ಚಲೋ ಆತಂತಿಲ್ಲ ಬಿಸ್ನೆಸ್ ಅದ ಹೆಂಗಲ್ಲಿ ಅದು ಹಂಗಲ್ಲ ಹುಡುಗಿ ನೋಡ ಹೆಂಗಾರು ನೀ ನಾನು ಹಿಂಟ್ ಆಗಿಕಿನ ನಾನ್ ನಿನ್ನ ಗಂಡ ಅವನ ಯಾಕಪ್ಪ ಅಂತಂದ್ರ ಹೆಂಗಾರ ಮಾಡಿ ನಿಮ್ಮಪ್ಪ ಕಾಲ ಮುಟ್ಟ ತಿಳ್ಕೊ ಇಬ್ರು ಕೂಡಿಕೆಯಿಂದ ಏನ್ ಕೈಯಾಗ ಯಾರು ಕೊಡ್ತಾನ ಹಿಡ್ಕೋರಿಕೆ ಅಡ್ಡು ಕೈತಾರ ಅಯ್ಯ ನೀ ಬಿಡಿಸಿ ಹೇಳಪ್ಪ ಹಂಗೆಲ್ಲ ಬರಕಟ್ಟ ಬೇಡ ಆಮೇಲೆ ಕೊಲ್ಲಾಗ ನನ್ನ ಹಾಕ್ತಂಟಿ ಏನದು ಪೇಟೆ ಪೇಟೆ ಹಾ ಇಬ್ರು ಕುಡಿಕಿರಿಂದ ಬಾರ್ಸ್ಕೊತ ಹೊಂಟು ಅಂದ್ರ ಹೆಂಗಾಯ್ತು ಗೊತ್ತೇನ ಕಂದ ಎಣ್ಣ ಕಾಡಿ ಗಣ್ಣ ರೂಪ ಸುದ್ದ ಲಿಂಬಿ ಹಣ್ಣ ಏನ್ ಚಂದ ನಾರಿ ನಾ ದುಃಖ ದುಃಖ ನಿನ್ನ ನೋಡಿ ಬಂದನ ಓಡಿ ತಿರುಗಿ ನೋಡು ನನ್ನ ಕಡೆ ಹೆಣ್ಣ ಬಾಳ ನೋಡು ನನ್ನ ತಕ್ಕ ತಕ್ಕ ಹೆಣ್ಣ ಬಾಳ ನೋಡು ನನ್ನ ತಕ್ಕ ತಕ್ಕ ಒದ್ರ ಸಿಕ್ಕಿ ಸಾದಾ ಸಿಕ್ಕಿ ಕಿಂಜರ್ ಗುಂಡ ಗುಳದಾಳಿ ಬಾಜು ಬಂದ ಎಡ ತೋಳಿನ ಮ್ಯಾಲ ಮ್ಯಾಲ ಹುಡುಗಿ ಬಾಜು ಬಂದ ಎಡ ತೋಳಿನ ಮ್ಯಾಲ ಮ್ಯಾಲ ಹಂದೆ ಗ್ಲಾಸ್ ಜುಮ್ಮರ್ ಕಟ್ಟಿ ಮ್ಯಾಲ ದುಗ ಬಿಟ್ಟಿದ್ದೇನ ಇದು ಎಲ್ಲ ನಿನ್ನ ಸಿಂದ ಸಿಂದ ಹುಡುಗಿ ಇದು ಎಲ್ಲ ನಿನ್ನ ಸಿಂದ ಸಿಂದ ನೋಡ ಹುಡುಗಿ ಹಿಂಗ ನಾ ಬರ್ಸೋದ್ ಕೂತಂದ್ರ ನಾನ್ದ ನೀನ್ ನೋಡ್ಕಿರಿಂದ ಬಂದೆ ಹಂಗ ಕೊಟ್ಟದ ಎಲ್ಲ ಹೋಗಿ ಬರೀ ಕೈ ಯಾಕೆ ಹಿಂಗ ಬರಕತ್ತವು ಹಿಂಗ ಬರ್ಬೇಕಲ್ಲ ಮತ್ತೆ ಹಿಂಗ ಹಿಂಗ ಬರ್ತಾವ ನಿಮ್ಮವ್ನ ನಿನ್ನ ಹಣ ಎತ್ತಲಿ ಯಪ್ಪ ಹಾ ನಾನ್ ನಿನ್ನ ಪ್ರೀತಿ ಮಾಡುದು ಬ್ಯಾಡ ಹಾ ನಮ್ಮಪ್ಪ ನಿನ್ನ ಸೊಂಟ ಮುರಿದು ಬ್ಯಾಡ ಹಾ ಆಮೇಲೆ ನಾ ಕೊಳ್ಳಾಗ ಒಂದು ಪೇಟೆ ಹಿಡ್ಕೊಂಡು ತಳ ಹಿಡ್ಕೊಂತ ಅಡ್ಡಾಡುದು ಬ್ಯಾಡ ಹಾ ನಿನ್ನ ದಿಕ್ಕಿಗೆ ನಮಸ್ಕಾರ ದೋಸ್ತ ನಾ ಬಂದು ಬಾಳ ಏ ಹುಡುಗಿ ಹಂಗ ಮಾಡಕ್ ಹೋಗ್ಬೇಡ ಯಾಕಪ್ಪ ಅಂತಂದ್ರ ಹಿಂಗ್ ಮಾಡ್ಕೋತ ಹೊಂಟಂದ್ರ ಮುಂದ ನಿಮ್ಮ ಅಪ್ಪ ಹಿಂಗ್ ಅನ್ಕೋತ ಕೂತ ಸಣ್ಣಕನ ಕೂತಂದ್ರ ಮುಂದ್ ನಿನ್ನ ಮದ್ವೆ ಆಗೋದು ಯಾವಾಗ ಅಂತನ್ನ ಅದೆಲ್ಲ ನಿಮ್ ಮನಸ್ನಾಗ ಇಟ್ಕೊಳಕ್ ಹೋಗ್ಬೇಡ ಅಪ್ಪಾಜಿ ನಾ ಇನ್ನೂ ಸಣ್ಣಕ್ಕಿದ್ದೀನಿ ದೊಡ್ಡಕ್ಕಾಗಿಲ್ಲ ತಗದೇ ಬಿಡ್ತಾಳ ಗತ್ ಒಳಗತ್ತ ನನ್ನ ದೊಡ್ಡಕ್ಕೆ ಆಗಿಲ್ಲ ಅಂತೇಳ ಅಲ್ಲ ನೋಡಾಕರೆ ಹೆಂಗ್ ಬೇಕಾದಂಗ ಕಾಣಕತ್ತಿದೆ ಸಣ್ಣಕ್ಕಿದೆ ಹೆಂಗ ಅನ್ನೋದು ನಾವ ಇರ್ಲಿ ಬಿಡೋದಲ್ಲ ಇರ್ಲಿ ನಿಮ್ಮ ಅಪ್ಪ ನಿನ್ನ ನಾಳೆ ಯಾವ್ದಾರ ಮುದಿ ಮಾಡಕ ಮುದಿಕೆ ಆಗ್ತೇವ ಏನ್ ಮಾಡಿಕ್ ನೀ ಮುದಿಕೆ ಮದ್ವೆ ಆಗ್ಲಿಕ್ಕಂದ್ರ ಆಗ್ಲಿಲ್ಲ ಬಿಡು ನಮ್ಮ ಅಪ್ಪಗ ನಾನು ಗಂಡ ಮಗ ಅಂತೇಳಿ ನಮ್ಮ ಅಪ್ಪ ನನ್ನ ಜೋಪಾನ ಮಾಡ್ತಾನ ಅಲ್ಲ ಹುಡುಗಿ ಗಂಡ ಮಗ ಅಂತೇಳಿ ನಿಮ್ಮ ಅಪ್ಪ ನಿನ್ ಜಾಬ್ ಮಾಡ್ಬೇಕು ಕೂತಂದ್ರ ಅವಾಗ ಯಾವ ಅಡ್ಬೋಟ್ ನನ್ನ ಮಗ ಹಿಡಿದ್ ಜೈಗೆ ನಿನ್ನ ಮುಂದ್ ತಂದ್ ಬಿಟ್ಟಂದ್ರ ಅವಾಗ ಏನ್ ಮಾಡಿಕೇನಿ ಅಯ್ಯೋ ತಾಕತ್ತು ಈ ಊರ ಯಾವಾಗೈತಪ್ಪ ತೆಗಿದೇ ಮಾಡಿದ್ದ ಗಮ್ಮತ್ತ ಕಂಡಿನಿ ಯಾವ
ಗಜ ಮುತ್ಯ ನೋಡಿಲ್ಲ ಇಂಥ ಜಾಗ್ತಾರ ಅವಾಗ ಏನ್ ಮಾಡಕಿನಿ ಅಯ್ಯೋ ಗಜಮಮ್ಮ ಮೂತ್ಯ ಸಾಮಾನ ಮಕ್ಕೊಂಡೈತೆ ಅಲ್ಲೇ ಅವ್ನ್ ತಗೊಂಡ್ ಏನ್ ಮಾಡ್ತೀಯ ಅಳಗ್ಯಾಡಕತ್ತ ನಾವ್ ಬೇಡ ಅವ ಏನಾರ ನನ್ನ ಮುಂದಕ್ ತರ್ತೀನಿ ಅಂತ ಯಾವ ನನ್ನ ಮಗರ ಬಂದ್ರ ಹಾ ಜಾಡ್ ಸ್ವದ್ ಬಾಯಾಗಿನ ಹಲ್ಲು ಮುರ್ದ ಕೈಯಾಗ ಕೊಡ್ತೀನಿ. ಹಂಗಲ್ಲ ಅವ್ರಿಗೆ ಹಿಂಗ ಹಾಲು ಮುರ್ತಾವಂತೆ ಹಿಂದಿನ ಜನ ಮೇಲೆ ಕಾಯ್ತಿ ಗಿತ್ತಾಗ ಹುಟ್ಟಿದ್ದೇನೆ. ಗೋಪಿ ಹ್ಮ್ ನೋಡ ಹಿಂದ ಮಂದ ಅಂತ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಸರಿ ಇರಂಗಿಲ್ಲ ನೋಡ್ ನಮ್ಮ ಅಪ್ಪಗೆ ಹೇಳಿದಂದ್ರ ನೀನ್ ನಿಮ್ಮ ಅಪ್ಪ ಏನ್ ಬೇಕಾದ ಹೇಳಿ ಹಾ. ಅದನ್ನೆಲ್ಲ ನಿಗ್ಸು ತಾಕತ್ ನನ್ನ ಕಡೆ ಐತೆ ಐತಿ ಐತೆ ಚಿಕ್ಕಳ್ ಅಲ್ಲ ಅಲ್ಲ ಮಾಡ ಐ ಐ ನಗತಾನ ನಗತಾನ ಸುಮ್ನೆ ನಗತಾನೆ ಸುಮ್ನೆ ನಗತಾನೆ. ಮುಂದೆ ಬರೋದು ಅಂತೂ ನನ್ನ ಬಗ್ಗೆ ಬಹಳ ಆಸೆ ಇಟ್ಕೊಂಡೆ ನಂಗ. ಆಸೆ ಇಟ್ಕೊಳಕೇನು ಬತ್ತ ಆಸೆ ಇಟ್ಕೊಂಡಾಗ ಮುಂದೆಲ್ಲ ಚೆನ್ನಾಗಿ ಹೋಗಿದ್ದಂತನ ಎಲ್ ಬಿಡ ಹಾ ನಿಂದು ನನ್ನ ಮ್ಯಾಲ ಐತಿ ಇಲ್ಲ ಅಂತ ಟೆಸ್ಟ್ ಮಾಡಿದ್ದೆ. ಟೆಸ್ಟ್ ಜಸ್ಟ್ ಮನಸ್ಸು ಮನಸ್ಸು ಮನಸ್ಸ ಹಾ. ಅಲ್ಲ ನಮ್ಮ ಅತ್ತಿ ಮಗಳಿಗೆ ಏನ್ ಆಗಿದ್ದ ಅಕಸ್ಮಾತ ನೀನ್ ಜಕ್ಕೊಂಡ್ ಬಂದ್ ಕಿರಿಂದ ನಿನ್ನ ಕೊಲ ಗೋದಾರಿ ಕೈತ್ಯ ಊರಿಗೆ ಅರಿಶಿನ ಆಯ್ದ ಇಬ್ರು ಸುಗಿ ಸೋಯ್ತ್ಯ ಕಮಲಾಯಿ ಗುಡಿ ಮುಂದ ಅಂದ್ರ ಹಾಕ್ಯ ಅಕ್ಕಿ ಕಾಲ ಹೋಗ್ಕೊಂಡ್ ಕೇಂದ್ರ ಹುಡುಗಿ ಊರಿಗೆ ಹಬ್ಬ ಹಾಕಿ ಊಟ ಹಾಕಿಸ್ತೀನಿ ಹಾಕಸ್ತಿ ಹಾ ಈಗೂ ರೆಡಿ ಅದೇನೆ ಏನಿಲ್ಲ ನೀವು ಅಂದ್ರ ಮೈತಾಗ್ತಾಳ ರೆಡಿ. ಯಾರು ಇವ ಇಲ್ಲಾಕ ಬಂದನ ಹಳಗೆ ಹೆಚ್ಚಿಗಿಡೀರಿ ಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳೆ ಕಡಿ ಬಿಡಿಕಿ ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳೆ ನನ್ನ ಹುಡುಗಿ ಹಸ್ಮಾವಲ್ಲ ಸುಂದರವ ಸೌಂದರ್ಯ ಬರ್ತಾಳೆ ನನ್ನ ಹುಡುಗಿ ಅವ ನೋಡಲ್ಲ ಪೇಮೆಂಟ್ ಕಟ್ ಮಾಡ್ರ ಅವ್ನು. ಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳೆ ಕಡಿ ಬಿಡಿಕಿ ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳೆ ಕಡಿ ಬಿಡಿಕಿ ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಹೌದೌದು ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ ಒಳದಂಗ ಚಿನ್ನ ಅಂತಿದಿರಣ್ಣ ಬಾದಾಮಿ ನೀನ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ ಒಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೀನ ಮುತ್ತಿನೊಳಗೆ ಮೆತ್ತಗ ಮಾಡಿ ಕರೆ ಹೇಳ ನೀನ ಮುತ್ತಿನೊಳಗೆ ಮೆತ್ತಗ ಮಾಡಿ ಕರೆ ಹೇಳ ನೀನ ಬರುತ್ತಿಲ್ಲ ಬೆನ್ನ ಮಾಮ ನಮ್ಮಪ್ಪ ಬೈತನ ನಾನು ದೇವ್ರಿಗೆ ಹೋಗ್ತೀನಂತ ಹೇಳ್ತೀನಿ. ಮತ್ತ ಅವ ಏನಾರ ನೋಡಿದಂದ್ರ ಕಾಲ ಮುರಿತಾನ. ದೇವ್ರು ಹೋಗ ಅವ್ರಿಗೆ ದೇವ್ರು ಹೋಗಿ ನಾಳೆ ಬಿಡಪ್ಪ ನಿನ್ನ ಬಗ್ಗದ ನಾನ ಬಂದ್ ನಿಲ್ಲತ್ತ ಹೇಳ್ಕಿರಿಂದ ಆ? ಮಾಸ್ತರ್ ಬೈಯಾಕತ್ತಾನ. ಓಕೆ, ಟಾಟಾ ಬಾಯ್ ಬಾಯ್. ಟಗಾರ್ ಟಗಾರ್ ಟಮ್ ಟಮ್ ಟಗಾರ್ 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 ಟಮ್ ಟಮ್ ಟಗಾರ್ ಟಗಾರ್. ಏನಪ್ಪಾ ದೋಸ್ತ ಹಾ. ಯಾವ್ದೋ ಹುಡುಗಿ ನೋಡಿ ಹಂಗ ಅನಸ್ತಿ. ಏನ್ ಬಡವಪ್ಪ ದೋಸ್ತ ಹುಡುಗಿನ ನೋಡಿದನ ಕರೆ ಅದು ಹುಡುಗಿನ ಬೀಳ್ಬೇಕಲ್ಲ ಯಾವ ಹುಡುಗಿ ಅಂತ ನನ್ನ ಮುಂದೆ ಹೇಳ್ಬಾರ್ದೇನೋ ದೋಸ್ತ. ದೋಸ್ತ ಒಂದ್ ಹಾಕಿ ಕಾಲ್ ಹಾಕಿದನ್ನ ಹಾ. ಆದ್ರ ಆ ಕಾಲ ಹಾಕಿರಣ ಯಾರಿಗೂ ಹೇಳಂಗಿಲ್ಲ ಯಾಕಪ್ಪ ಅಂದ್ರ ಫ್ರೆಂಡ್ಶಿಪ್ ಮುಂದ್ ಒಟ್ಟ ಹೇಳಬಾರ್ದಂತವಲ್ಲ ವಿಷಯ.
ಜೀವಕ್ ಜೀವ ಕೊಡು ನಿನ್ ದೋಸ್ತಿರುವಾಗ ಆ ಹಕ್ಕಿ ಯಾವ್ದಂತ ನನ್ ಮುಂದೆ ಹೇಳ್ಬಾರ್ದೇನೋಪ್ಪ. ಹೇಳ್ಬಾರ್ದು ದೋಸ್ತ. ಯಾಕೆ ಬಾತಂದ್ರೆ ಇದೆಲ್ಲ ಕವಿ ವರ್ಣನೆ ಮಾಡಿ ಹೇಳ್ದಂಗ ನೀ ಹೇಳಕ್ ಹೋಗ್ಬಾರ್ದು ನಂಗ. ದೋಸ್ತ ನಾ ಏನ್ ನಿನಗ ಅಂತ ಅದ್ ಕೆಟ್ಟ ಮಾಡಿದನ? ಏನ್ ಕ್ಯಾಟ್ ಮಾಡ್ಲಿಕ್ಕೆ ಹಂಗೆ ಹೇಳಕ್ ಬರಂಗಿಲ್ಲ ದೋಸ್ತ. ಕೌನ್ಸಿನಾಗ ಮಾತಾವ್ ಕೌನ್ಸಿನಾಗ ಇಟ್ಕೋಬೇಕಾಗ್ತೈತೆ. ದೋಸ್ತ ನಾ ನಿನ್ ಜೋಡಿ ಮಾತಾಡ್ಕೋತ ನಂದ ನೀರ್ ಚಾಲು ಮಾಡೋದ್ ಮಾರ್ತಾನ. ದೋಸ್ತ ನೀರು ಉಡಾಕ್ ಬಿಡೋದು ಬಿಡ್ತೀಯ, ಭಾಳ ಹುಷಾರಿ ಬಿಡ. ಯಾಕೆ ಬಾತಂದ್ರ ಊರಾಗ ಎಲ್ಲಾರು ಸಂಭಾಳಿಸ್ಕೇರಿಂದ ನೀರ್ ಬಿಡ್ಬೇಕಾಗತ್ಯ. ಯಾಕಲ್ಲ ಎಲ್ಲಾ ಓಣ್ಯಾಗ ಎಲ್ಲಾರ್ಗು ಅಷ್ಟ ನೀರ್ ಬಿಡ್ಬೇಕು. ನೀ ಒಬ್ಬರಿ ಹೆಚ್ಚ ಒಬ್ಬರಿ ಕೈ ಬಿಡಕ್ ಹೋಗ್ಬೇಡ. ದೋಸ್ತ ಮುಂದಿನ ಮಾತಾಡ್ಬೇಡ, ನನಗೂ ಎಲ್ಲಾ ತಿಳಿದೈತೆ. ಪ್ರೀತಿಯ ಪರಿವಾಳ ಹರಿವತ್ತು ಗೆಳೆಯ, ಮನಸ್ಸಿಗೆ ತಳ್ಳಮಲ್ಲ ಮಾಡಿ ಹೊತ್ತು ಗೆಳೆಯ. ಪ್ರೀತಿಯ ಪರಿವಾಳ ಹರಿವತ್ತು ಗೆಳೆಯ, ಮನಸ್ಸಿಗೆ ತಳ್ಳಮಲ್ಲ ಮಾಡಿ ಹೊತ್ತು ಗೆಳೆಯ. ಮರತರ ಹೆಂಗ ಮರಿಯಲು ಗೆಳೆಯ, ಮರಿಯಲು ಗೆಳೆಯ. ಅಲ್ಲ ಗೋಪ್ಯ ದಿನ ನಕ್ಕೋತ ಮಾತಾಡವ, ಇವತ್ತು ಹಿಂಗ್ಯಾಗ ಮಾತಾಡಿದೆ ಆಮೇಲೆ ಮಾತಾಡವಲ್ ಬಿಡ, ನಮಗ್ ಮಾತಾಡ್ರೂ ಪರಕ್ ಬಿಡಲ್ಲ. ಈ ಹಿಂಗ ಮಾತಾಡ್ಕೋತೀವ್ ಗುಂಗಿನಾಗ ನಾ ಮೋಟ್ರ್ ಚಾಲು ಮಾಡೋದ ಮರ್ತ್ ಬಂದನ. ಹೋಗಿ ಪಂಪಾಸಿಗೆ ಹೋಗಿ ವೋಲ್ಟೇಜ್ ಎಟ್ ಬಂದ ನೋಡಿ ಮೋಟ್ರ್ ಬಟನ್ ಬಡದ್ ಬರ್ತಾನ. ಬಾಯ್ ಬಾಯ್.